ನಮಸ್ಕಾರ ವೀಕ್ಷಕರೇ, ನಾನು ಸುಜಾ ರಘುನಾಥ್. ವೆಲ್ಕಮ್ ಟು ಮೈ ಚಾನೆಲ್ ಬ್ಲೂ ವೇವ್ಸ್ ಆಕ್ಯುಪ್ರೆಷರ್ ಅಂಡ್ ಆರಿಕ್ಯುಲರ್ ಸೆಂಟರ್ ಬ್ಯಾಂಗ್ಳೂರ್. ಇವತ್ತಿನ ಟಾಪಿಕ್ ಬ್ರಕ್ಸಿಸಮ್, ಹಲ್ಲು ಕಡಿಯೋದು. ಇದನ್ನ ಟೀತ್ ಗ್ರೈಂಡಿಂಗ್ ಅಂತಾನೂ ಕರೀತಾರೆ. ಯಾರಿಗಾದ್ರೂ ತುಂಬಾ ಜಾಸ್ತಿ ಕೋಪ ಬಂದಾಗ ನೀವು ನೋಡಿರ್ಬೋದು, ಹಲ್ ಕಡಿತಾರೆ. ದೊಡ್ಡೋರು ಹೇಳ್ತಾರೆ ಆ ಥರ ಎಲ್ಲ ಹಲ್ ಕಡಿಬೇಡ ಅಂತ. ಇದೇ ತರ ವೀಕ್ಷಕರೇ, ತುಂಬಾ ಸತಿ ಸ್ಟ್ರೆಸ್ಫುಲ್ ಆದಾಗ, ಯಾರ್ಯಾರಿಗೆ ಕೆಲಸದಲ್ಲಿ ಪ್ರೆಷರ್ ಜಾಸ್ತಿ ಇರುತ್ತೋ, ಫ್ರಸ್ಟ್ರೇಷನ್ ಜಾಸ್ತಿ ಆದಾಗ, ಇನ್ ಕೆಲವ್ರಿಗೆ ಯಾರ್ಯಾರಿಗೆ ಜಲಸ್ ಇರುತ್ತೋ ಅಂತವ್ರಿಗೆಲ್ಲ ನೀವು ನೋಡಿರ್ಬೋದು, ಹಲ್ ಕಡಿತಾ ಇರ್ತಾರೆ. ಈ ತರ ವೀಕ್ಷಕರೇ, ಹಲ್ ಕಡಿತಾ ಇದ್ರೆ ಏನಾಗುತ್ತೆ, ಈ ಜಾ ಲೈನ್ ಇರುತ್ತಲ್ವಾ, ನಮ್ ಜಾ ಲೈನ್ ಅಲ್ಲಿ ಪೇನ್ ಬರೋ ಸಾಧ್ಯತೆಗಳಿದೆ. ಆಮೇಲೆ ಜಾ ಜಾಯಿಂಟ್ಸ್ ಇರುತ್ತೆ ನೋಡಿ, ಅಲ್ಲೂ ಕೂಡ ಪೇನ್ ಬರುತ್ತೆ. ಪ್ರೆಷರ್ ಜಾಸ್ತಿ ಕೊಡ್ತಾರಲ್ಲ ಹಲ್ಲಿಗೆ, ಆವಾಗ ಹಲ್ಗಳೆಲ್ಲ ಲೂಸ್ ಆಗಿ ಬಿದೋಗೋ ಚಾನ್ಸಸ್ ಇರುತ್ತೆ. ಮತ್ತೆ ವೀಕ್ಷಕರೇ, ತುಂಬಾ ಜನಕ್ಕೆ ಈ ತರ ಪದೇ ಪದೇ ಮಾಡೋದ್ರಿಂದ ಹಲ್ಲಿನ ಎನಾಮೆಲ್ ಕೂಡ ಡ್ಯಾಮೇಜ್ ಆಗಿ ತುಂಬಾ ಅವ್ರಿಗೆ ಸೆನ್ಸಿಟಿವಿಟಿ ಬಂದ್ಬಿಡತ್ತೆ ಹಲ್ಗಳಿಗೆ. ಈಗ ವೀಕ್ಷಕರೇ, ಇದೆಲ್ಲ ಕಾನ್ಶಿಯಸ್ ಆಗಿ ಮಾಡ್ತಾರೆ. ನೀವು ಕೇಳಿರ್ಬೋದು, ರಾತ್ರಿ ಹೊತ್ತು ಮಲ್ಕೊಂಡಾಗ ಕೂಡ ತುಂಬಾ ಜನ ಹಲ್ಲನ್ನ ಕಡಿತಾ ಇರ್ತಾರೆ. ಆದ್ರೆ ಅವ್ರಿಗೆ ಗೊತ್ತೇ ಆಗೋದಿಲ್ಲ, ಸಬ್ ಕಾನ್ಶಿಯಸ್ ಆಗಿ ಅವರು ಹಲ್ಲನ್ನ ಕಡಿತಾ ಇರ್ತಾರೆ. ಯಾರ್ ಪಕ್ಕದಲ್ಲಿ ಇರ್ತಾರೋ ಅವರು ಗೊತ್ತಾಗತ್ತೆ, ರಾತ್ರಿ ಪೂರ್ತಿ ಇವರು ಹಲ್ಲನ್ನ ಕಡಿದು ಸೌಂಡ್ ಮಾಡ್ತಾ ಇದ್ದಾರೆ ಅಂತ. ಇದು ವೀಕ್ಷಕರೇ, ದೊಡ್ಡವ್ರಿಗಾಗಿರ್ಬೋದು ಇಲ್ಲ ಚಿಕ್ಕವ್ರಿಗೂ ಆಗ್ಬೋದು. ಆದ್ರೆ ನಾವು ಜಾಸ್ತಿ ಚಿಕ್ಕ ಮಕ್ಕಳಲ್ಲಿ ಈ ಪ್ರಾಬ್ಲಮ್ನ ನೋಡ್ಬೋದು. ಯಾಕೆ ಅಂದ್ರೆ ಅವ್ರಿಗೆ ಹೊಟ್ಟೆಯಲ್ಲಿ ಹುಳ ಯಾವಾಗ ಜಾಸ್ತಿ ಆಗುತ್ತೋ ಆವಾಗ ಈ ತರ ಟೀತ್ ಗ್ರೈಂಡಿಂಗು ಅವ್ರಿಗಾಗತ್ತೆ. ಈಗ ವೀಕ್ಷಕರೇ, ನಾವು ಆಕ್ಯುಪ್ರೆಷರ್ ಅಲ್ಲಿ ಈ ತರ ಟೀತ್ ಗ್ರೈಂಡಿಂಗ್ಗೆ ಯಾವ ಪಾಯಿಂಟ್ಸ್ ಹಾಕೋಬೇಕು ಅಂತ ನೋಡೋಣ. ಇಲ್ಲಿ 3 ಪಾಯಿಂಟ್ಸ್ ಇದೆ. ಫಸ್ಟ್, ನಮ್ಮ ಇಂಡೆಕ್ಸ್ ಫಿಂಗರ್, ಫಸ್ಟ್ ಜಾಯಿಂಟ್ ಕಾರ್ನರ್ ಅಲ್ಲಿ ಟುವರ್ಡ್ಸ್ ಮಿಡಲ್ ಫಿಂಗರ್ 1 ಪಾಯಿಂಟು, ಮತ್ತೆ ಮಿಡಲ್ ಫಿಂಗರ್ ಫಸ್ಟ್ ಜಾಯಿಂಟ್ ಸ್ವಲ್ಪ ಮೇಲ್ಗಡೆ ಟುವರ್ಡ್ಸ್ ಇಂಡೆಕ್ಸ್ ಫಿಂಗರ್ 2ನೇ ಪಾಯಿಂಟು, ಮತ್ತೆ 3ನೇ ಪಾಯಿಂಟ್ ಬಂದು ಫಸ್ಟ್ ಜಾಯಿಂಟ್ ಸ್ವಲ್ಪ ಕೆಳಗಡೆ, ಇದು ಮಧ್ಯದಲ್ಲಿ ಬರುತ್ತೆ. ನಾವ್ ಈ ತರ ಮಧ್ಯ ಲೈನ್ ಹಾಕೊಂಡ್ರೆ ಮಿಡಲ್ ಫಿಂಗರ್ಗೆ ಮಧ್ಯದಲ್ಲಿ ಈ ಪಾಯಿಂಟ್ ಬರುತ್ತೆ. ಇದು ಬೈಲ್ಯಾಟ್ರಲ್, ಅಂದ್ರೆ 2 ಕೈಲೂ ಈ ಪಾಯಿಂಟ್ಸ್ ಇದೆ. ಫಸ್ಟ್ ನಾವ್ ಇವೆರಡನ್ನ ಪಾಯಿಂಟ್ಸ್ ನಾನು ಸ್ಟಿಮ್ಯುಲೇಟ್ ಮಾಡಿ ಪೇಪರ್ ಟೇಪ್ ಮೇಲೆ ಬಿಯಾಲ್ ಮ್ಯಾಗ್ನೆಟ್ ವೈಟ್ ಕಲರ್ ಪಾರ್ಟ್ ಸ್ಕಿನ್ ಟಚ್ ಆಗೋ ತರ ಹಾಕೋಬೇಕು. ವೀಕ್ಷಕರೇ, ನೀವು ಎಲ್ಲಾ ಪಾಯಿಂಟ್ಸ್ಗೂ ಈ ತರ ಮ್ಯಾಗ್ನೆಟ್ಸ್ 2 ಕೈಗೂ ಹಾಕೋಬೇಕು. ಇದು ಸುಮಾರು 6 ರಿಂದ 8 ಗಂಟೆ ಕಾಲ ನಿಮ್ಮ ಕೈಲಿ ಈ ಮ್ಯಾಗ್ನೆಟ್ಸ್ ಇರಬೇಕು. ಪ್ರತಿದಿನ ನೀವು ಇದನ್ನ ರಾತ್ರಿ ಹಾಕೊಂಡು ಬೆಳಿಗ್ಗೆ ತೆಗೆದು ಬಿಡ್ಬೋದು. ಮತ್ತೆ ವೀಕ್ಷಕರೇ, ಇದ್ರ ಜೊತೆಗೆ ನಿಮ್ಗೆ ಟೀತ್ ಗಾರ್ಡ್ ಅಂತ ಬರುತ್ತೆ, ಅಂದ್ರೆ ಮೌತ್ ಗಾರ್ಡ್ ಅಂತಾನೂ ಕರೀತಾರೆ ಕೆಲವರು. ಮೌತ್ ಗಾರ್ಡ್ ನ ಹಾಕೊಂಡು ರಾತ್ರಿ ಮಲ್ಕೊಂಡ್ರೆ ಸ್ವಲ್ಪ ನಿಮ್ಮ ಹಲ್ಗಳನ್ನ ಪ್ರೊಟೆಕ್ಟ್ ಮಾಡ್ದಂಗ ಆಗತ್ತೆ. ಈ ಪ್ರಾಬ್ಲಮ್ ಕಮ್ಮಿ ಆಗೋವರೆಗೂ ನೀವು ಇದನ್ನ ಕಂಟಿನ್ಯೂ ಮಾಡ್ಬೋದು. ಇವತ್ತಿನ ವಿಡಿಯೋಲಿ ಇಷ್ಟೇ ವೀಕ್ಷಕರೇ. ಥ್ಯಾಂಕ್ ಯು.